ನನ್ನ ಜೀವನದಲ್ಲಿ ನಾನು ಚಿತ್ರರಂಗಕ್ಕೆ ಬಂದಾಗ ಅಪ್ಪಾಜಿಯವರ ಬ್ಯಾನರಲ್ಲಿ ನಾನು ಬಂದಾಗ ತುಂಬಾ ಆಸೆ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಬ್ಯಾನರ್ನಲ್ಲಿ ನಾನು ಇಂಟ್ರೊಡ್ಯೂಸ್ ಆದವಳು. ಆಸೆಗೊಬ್ಬ ಮೀಸೆಗೊಬ್ಬ ಚಿತ್ರದಲ್ಲಿ ಅಪ್ಪಾಜಿಯವ್ರ ಜೊತೆ ಪಾತ್ರ ಮಾಡಬೇಕು ಅಂತ ಬಹಳ ಆಸೆ ಇತ್ತು. ಬಹುಶಃ ಈ ಜನ್ಮದಲ್ಲಿ ನನಗೆ ಅದು ಸಾಧ್ಯ ಆಗಲಿಲ್ಲ. 15 ದಿನದ ಹಿಂದೆ ನಾನು ಒಂದು ಸಿನಿಮಾಗೆ ಸೈನ್ ಮಾಡಿದೆ, ದ್ವಿತ್ವ ಅಂತ ಒಂದು ಸಿನಿಮಾಗೆ ಸೈನ್ ಮಾಡಿದೆ. 15 ದಿನ ಆಗಿದ್ದರೆ ಬಹುಶಃ ನಾನು ಅವ್ರ ಅಪ್ಪವ್ರ ಜೊತೆ ನಾನು ಕೆಲಸ ಮಾಡಬೇಕಾಗಿತ್ತು. ಭಾಳಷ್ಟು ನೋವಿದೆ ನನಗೆ. ದೊಡ್ಡ ಕುಟುಂಬದಲ್ಲಿ ರಾಘಣ್ಣವ್ರ ಜೊತೆ ಆ್ಯಕ್ಟ್ ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಮತ್ತೊಂದು ಹೆಮ್ಮೆ. ಗೆಲುವಿನ ಸರ್ದಾರ ಸಿನಿಮಾದಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ಅಪ್ಪಾಜಿಯವರು ಬಂದಿದ್ದರು. ಅಪ್ಪಾಜಿಯವರು ಬಂದಾಗ ಡಬ್ಬಿಂಗ್ ಥಿಯೇಟ್ರಿಗೂ ಬಂದಿದ್ದರು. ನಮ್ಮ ಸಂಗೀತ ಸ್ಟುಡಿಯೋನಲ್ಲಿ ಡಬ್ಬಿಂಗ್ ಮಾಡುವಾಗ ಅಲ್ಲಿಗೂ ಬಂದಿದ್ದರು. ನಮ್ಮ ಅಜ್ಜಿನ ಜ್ಞಾಪಿಸ್ಕೊತಾ ಇದ್ರು, ನಮ್ಮ ಹರ್ಕ ತಮ್ಮನ ಮೊಮ್ಮಗಳು ನೀನು, ನಿನಗೇನು ಮೈಕೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆಯಮ್ಮ ನಿಮ್ಮ ಧ್ವನಿ ಅಂತ. ಹಾಗೆ ರಾಘಣ್ಣ ಆ್ಯಕ್ಟ್ ಮಾಡುವಾಗ ಇಡೀ ಕುಟುಂಬದವರು ಅವ್ರು ಬರ್ತಾ ಇದ್ದಿದ್ದು, ಸಪೋರ್ಟ್ ಮಾಡ್ತಾ ಇದ್ದಿದ್ದು, ಅಮ್ಮ ಬರ್ತಾ ಇದ್ದಿದ್ದು ನಾನು ಎಂದಿಗೂ ಮರಿಲಾರೆ. ಇವತ್ತಿಗೂ ಕೂಡ ನಾನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗ ರಾಘಣ್ಣನ ಸಪೋರ್ಟ್ ಆಶೀರ್ವಾದ ನನಗಿರುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ.